ಇವತ್ತು ವರ್ಕ್ ಬಂದು 95 ಸ್ಕ್ವೇರ್ ಕೇಬಲ್ಲು ಲಕ್ಸ್ ಹೊಡಿಯೋದು ಟರ್ಮಿನೇಷನ್ ಇದೆ. ಸೊ ಮಾಡ್ತಾಯಿದ್ದೀವಿ, ಹೇಗೆ ಮಾಡ್ತಾರೆ ಅಂತ ನೋಡಿ. ಇದು ಬಂದು ಅದ್ವಿಕ್ ಪೂಜಾರಿ ಎಲೆಕ್ಟ್ರಿಕಲ್ಸ್ ಅಂತ. ಸೊ ಇದರಲ್ಲಿ ಬರೀ ಎಲೆಕ್ಟ್ರಿಕಲ್ ಬಗ್ಗೆ ಇರುತ್ತೆ. ಇದು ಬಂದು ಕೇಬಲ್ ಗ್ರೈಂಡಿಂಗು 95 ಸ್ಕ್ವೇರ್ದು. ಹೆಂಗೆ ಮಾಡ್ತಾರೆ ಅಂತ ಲೈವಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಬಂದರೆ ಚೆನ್ನಾಗಿ ಬಂದಿದೆ ಅಂತ ಕಮೆಂಟ್ ಹಾಕಿ, ಇಲ್ಲ ಅಂದರೆ ಇಲ್ಲ. ನೋಡಿ ಬೆವರು ಕಿತ್ಕೊಂಡು ಹೋಗ್ತಾ ಇದೆ ಮಾಡ್ಬೇಕಾರೆ. ಇದನ್ನು ಕೇಬಲ್ ಗ್ಲ್ಯಾಂಡ್ ಟರ್ಮಿನೇಷನ್ ಮಾಡಬೇಕಂದ್ರೆ, ಲಕ್ಸ್ ಹಾಕಬೇಕು ಅಂದರೆ ಹೊಟ್ಟೆ ಫುಲ್ ಇರಬೇಕು, ಹೊಟ್ಟೆ ಖಾಲಿ ಇದ್ದರೆ ಆಗಲ್ಲ. ಯಾಕಂದರೆ ಇದಕ್ಕೆ ತುಂಬ ಪವರ್ ಬೇಕಾಗುತ್ತೆ. ಪವರ್ಫುಲ್ ಎಲ್ಲ ಇದು, ಪವರ್ಫುಲ್ ಆಗಿದ್ರೇ ಇದು ಮಾಡೋಕ್ಕಾಗೋದು. ಇದು ವೀಕ್ ಇದ್ದರೆ ಆಗಲ್ಲ ಇದರಲ್ಲಿ ಕೆಲಸ. ಹಿಂಗೆ ಬರುತ್ತೆ ನೋಡಿ.